नमस्कार विद्यार्थिगळे निम्मेल्लरिगू द्वितीय पी विषय ऑनलाइन तरगतिगे स्वागतवन्नु कोरता इद्दीनि। होद अवधियल्लि नावु पुलिगेरि सोमनाथनु बरेद पगेयं बालकनेंबरे अंतकंतह पद्य भागवन्नु अभ्यास माडिद्वि। अल्लि मूरु पद्यगळल्लि मूरु भागदल्लि नावु आ पुलिगेरि सोमनाथन नीति बोधने हलवारु निदर्शन तेजुकी वन भागली मनुष्य सर्वज्ञन रीतिया अली पुलिगेरि सोमनाथन तुम्हें अस्ेल प्रयोजक निष्प्रयोजक यार अन्नोदन्न एरडनेय पद्यदल्लि तिळिसिद्दारे। मूरने पद्यदल्लि यारिंद यावुदन्न उपेक्षिसबारदु अन्नोदन्न मूरने पद्यदल्लि ओंदोंदु पद्यदल्लि ओंदोंदु नीतिगळन्न अल्लि तिळिसिकोट्टिद्दाने पुलिगेरि सोमनाथ। इन्नु मुंदिन पद्य भागदल्लि नावु आतन ओंदु नीतियन्न तिळिदुकोळ्ळोण। अरयं शीलु उड़ाने मेट्टल हुरे चानं गलिन अल्लदे अले दोड्डदागिरतक्कंतह बंडेयन्न आ ओंदु बृहत् आकारद प्राणी आगिरतक्कंत आने अदन्नु ओडेयलु साध्यवे साध्यवे आने बलिष्ठवागिरतक्कंत प्राणी आगिरबहुदु आदरे अदरल्लि ओंदु बंडेयन्न ओडितक्कंत शक्ति आ आनेयल्लि इरुवुदिल्ल अदु असाध्य। आदरे अंत दोड्डदागिरतक्कंत बंडेयन्न ओंदु सण्ण वस्तु चानंगळिंदल्लदे चान अंद्रे एनप्प अंद्रे उळि ದೊಡ್ಡದಾಗಿರತಕ್ಕಂತ ಬಂಡೆಯನ್ನ ಒಂದು ದೊಡ್ಡ ಪ್ರಾಣಿ ಆಗಿರತಕ್ಕಂತ ಆನೆಯಿಂದ ಒಡೆಯಲು ಸಾಧ್ಯ ಇಲ್ಲ। ಆದರೆ ಒಂದು ಚಿಕ್ಕ ವಸ್ತುವಾಗಿರತಕ್ಕಂತ ಉಳಿಯಿಂದ ಅದು ಸಾಧ್ಯ। ಅರೆ ನಾವು ಏನಪ್ಪ ಅಂದ್ರೆ ದೊಡ್ಡದು ಬಲಿಷ್ಠ ಅಂತ ತಿಳಿದ ನಾವು ಅದನ್ನ ಹೋದ್ರೆ ಕೆಲವೊಂದು ಕಾರ್ಯಗಳು ನಾವು ಯಾವುದನ್ನ ನಿರ್ಲಕ್ಷಿಸುತ್ತೀವೋ ಆ ಉಳಿಯನ್ನ ನಾವು ನಿರ್ಲಕ್ಷ್ಯ ಮಾಡ್ತೀವಿ ಚಿಕ್ಕದು ಎಂದು। ಆದರೆ ದೊಡ್ಡವರಿಂದ ಬಲಿಷ್ಠರಿಂದ ಆಗದೇ ಇರತಕ್ಕಂತ ಕಾರ್ಯ ಕೆಲವೊಂದು ಸಲ ಚಿಕ್ಕವರಿಂದ ಆಗುತ್ತೆ। ಆಣೆ ಬಲಿಷ್ಠವಾದ ಪ್ರಾಣಿ ದೊಡ್ಡದಾದ ಪ್ರಾಣಿ ಆದರೂ ಸಹಿತ ಬಂಡೆಯನ್ನ ಒಡೆಯಲು ಅದರಿಂದ ಅಸಾಧ್ಯ। ಆ ಬಂಡೆಯನ್ನ ಒಡಿಬೇಕಾದರೆ ಸಣ್ಣ ವಸ್ತುವಾಗಿರತಕ್ಕಂತ ಉಳಿಯಿಂದ ಸಾಧ್ಯ। ಕಿರುದಾಗಿರದೋಡರೇನ್ ಉಪಾಯನೋರ್ವನ್ ಕೋಟಿ ಗಿಡಕ್ ಲೇ ನಾವು ಯಾರನ್ನು ಅಸಾಮಾನ್ಯರೆಂದು ಭಾವಿಸಬಾರದು। ಚಿಕ್ಕವನಾಗಿದ್ದರೂ ಸಹಿತ ಕಿರುದಾಗಿರದೋಡರೇನ್ ಸಣ್ಣವನಾಗಿದ್ದರೂ ಸಹಿತ ಉಪಾಯನೋರ್ವನ್ ಉಪಾಯ ಬಲ್ಲವನು ಕೋಟಿ ಗಿಡಕ್ ಕೋಟಿ ಜನರಿಗೆ ಆತ ಸರಿ ಸಮಾನ। ಅಂದ್ರೆ ಅಲ್ಲಿ ಆಳೆ ಬಲಿಷ್ಠವಾಗಿರತಕ್ಕಂತ ಶಕ್ತಿಯನ್ನು ಹೊಂದಿದ್ದರೂ ಸಹಿತ ಬಂಡೆಯನ್ನು ಒಡೆಯಲು ಅದಕ್ಕೆ ಆಗುವುದಿಲ್ಲ। ಆದರೆ ಚಿಕ್ಕದಾಗಿರತಕ್ಕಂತ ವಸ್ತು ಉಳಿಯಿಂದ ಅದನ್ನು ಒಡೆಯಲು ಸಾಧ್ಯ। ಹಾಗೆ ಕಿರುದಾಗಿರದಡೇನ್ ಉಪಾಯ ಪರನೋರ್ವಂ ಸಣ್ಣವನಾಗಿದ್ದರೂ ಕೂಡ ಉಪಾಯ ಬಲ್ಲವನಾಗಿದ್ದರೂ ಕೋಟಿ ಗಿಡಕ್ಕೂ ಏನಪ್ಪಾ ಆತ ಕೋಟಿ ಜನರಿಗೆ ಸರಿ ಸಮಾನ ಅಂತ ಏನಪ್ಪಾ ಇಲ್ಲಿ ಹೇಳ್ತಾರೆ। ಹೆಮ್ಮರ ನಿರ್ದೇನದಿಂದ ಎತ್ತಬಹುದೇ ಒಂದು ದೊಡ್ಡದಾಗಿರತಕ್ಕಂತ ಮರವನ್ನ ನಾವೇನಪ್ಪ ಅಂದ್ರೆ ಎತ್ತಲಕ್ಕೆ ಸಾಧ್ಯ ಇಲ್ಲ ಅಂದ ಬಲ್ವರರಂ ಸನ್ನೆ ಸಾವಿರ ಕಾವಾಳಿನ ಸತ್ವವೈ ಆ ಒಂದು ದೊಡ್ಡ ಮರವನ್ನ ಆ ಒಂದು ಏನಪ್ಪ ಅಂದ್ರೆ ಬಲುಭಾರವಾಗಿರತಕ್ಕಂತ ಹಿರಿದಾಗಿರತಕ್ಕಂತ ಆ ಒಂದು ಏನಪ್ಪ ಅಂದ್ರೆ ಮರವನ್ನ ನಮಗೆ ಏನಪ್ಪ ಅಂದ್ರೆ ಎತ್ತಲಕ್ಕೆ ಸಾಧ್ಯ ಆಗಲ್ಲ। ಆದರೆ
ಆ ದೊಡ್ಡದಾಗಿರ್ತಕ್ಕಂಥ ಮರವನ್ನ ಸನ್ನೆ ಅಂದರೆ ಮೀಟು ಗೋಲು ಚಿಕ್ಕದಾಗಿರ್ತಕ್ಕಂಥ ಮೀಟು ಗೋಲು ಅದನ್ನು ಎತ್ತಿ ಹಾಕುತ್ತಿ. ಆ ಮೀಟು ಗೋಲು ಕಾಲಾಳಿನ ಸರ್ಪವೇ, ಸಾವಿರ ಕಾಲಾಳಿನ ಒಂದೇನಪ್ಪ ಅಂದ್ರೆ ಆ ಶಕ್ತಿಯನ್ನು ಆ ಒಂದು ಮೀಟು ಗೋಲು ಹೊಂದಿರ್ತದೆ ಅಂತ ಹೇಳ್ಬೋದು. ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಅದೇ ಆ ಒಂದು ದೊಡ್ಡದಾದ ಮರವಂಡ ಸಾವಿರ ಜನ ಕಾಲಾಳುಗಳಿಂದಲೂ ಎತ್ತಲು ಸಾಧ್ಯ ಇಲ್ಲ. ಆದರೆ ಒಂದು ಸನ್ನೆ ಅಂದರೆ ಮೀಟು ಗೋಲು ಸಣ್ಣದಾಗಿರ್ತಕ್ಕಂತಹ ಆದರೆ ಬಲವಾಗಿರ್ತಕ್ಕಂಥದ್ದನ್ನು ಅಲ್ಲಿ ಆ ನಿಮಿಷ ಮಾತ್ರದಲ್ಲಿ ಎತ್ತ ಹಾಕುತ್ತೆ. ಅಂಥ ಒಂದು ಸಣ್ಣ ಒಂದು ಏನಪ್ಪ ಅಂದ್ರೆ ಮೀಟು ಗೋಲು ಸಾವಿರ ಕಾಲಾಳಿನ ಸತ್ವವನ್ನು ಶಕ್ತಿಯನ್ನು ಅದು ಒಳಗೊಂಡಿರ್ತೈತಿ ಅಂತ ಏನಪ್ಪ ಅಂದ್ರೆ ಹೇಳ್ತಾನೆ ಅಂದರೆ ಯಾವುದನ್ನು ಅಸಾಮಾನ್ಯವೆಂದು ನಾವು ಭಾವಿಸಬಾರದು. ಆಣೆ ದೊಡ್ಡದೆಂದು ಹುಳಿಯನ್ನ ನಾವು ಏನಪ್ಪ ಅಂದ್ರೆ ಸಣ್ಣದೆಂದು ಭಾವಿಸಬಾರ್ದು. ಯಾಕಂದ್ರೆ ಆಣೆಯಿಂದ ಆಗದೇ ಇರ್ತಕ್ಕಂಥ ಕೆಲಸ ಅಲ್ಲಿ ಹುಳಿಯಿಂದ ಆಗ್ತದೆ. ಹಾಗೆ ಚಿಕ್ಕವನೆಂದು ನಾವು ಆತ ಅಸಾಮಾನ್ಯ ಅಂತ ತಿಳಿದು ಬಿಟ್ಟರೆ ಅವನಲ್ಲಿರ್ತಕ್ಕಂಥ ಒಂದು ಉಪಾಯ ಬಲ್ಲವನಿಂದ ಉಪಾಯವನ್ನು ನಾವು ಹೊಂದಿದ್ದಂದ್ರೆ ಕೋಟಿ ಗಿಡಕ್ಕೂ ಕೋಟಿ ಜನರಿಗೆ ಆತ ಸರಿಸಮಾನ. ಹಾಗೆ ಹೆಮ್ಮರವನ್ನು ಎತ್ತಬೇಕಾದ್ರೆ ಯಾರಿಂದಲೂ ಸಾಧ್ಯವಿಲ್ಲ, ಆದರೆ ಮೀಟು ಗೋಲಿನಿಂದ ಅದನ್ನು ನಾವು ಎತ್ತಬಹುದು. ಆ ಮೀಟು ಗೋಲು ಸಾವಿರ ಕಾಲಾಳಿನ ಸಾವಿರ ಜನರ ಒಂದು ಶಕ್ತಿಯನ್ನೇ ಹೊಂದಿದೆ. ಹರಹರ ಶ್ರೀ ಚನ್ನ ಸೋಮೇಶ್ವರ. ಇಲ್ಲಿ ಬರ್ತಕ್ಕಂಥ ಪದಗಳರ್ಥ ಅರೆ ಅಂದರೆ ಬಂಡೆ, ಶೀಳುವಳೆ ಅಂದರೆ ಶೀಳಬೇಕಾದರೆ, ಚಾನ್ ಅಂದರೆ ಉಳಿ ಟಂಕ, ಕಿರು ಅಂದರೆ ಚಿಕ್ಕದಾದ, ಓರ್ವಂ ಅಂದರೆ ಒಬ್ಬ ಒಬ್ಬನು, ಇಡು ಅಂದರೆ ಸಮಾನ, ಹೆಮ್ಮರದಂದರೆ ಹಿರಿದಾದ ಮರ, ಸನ್ನೆ ಅಂದರೆ ಮೀಟು ಗೋಲು, ಇರಿ ಅಂದರೆ ಕೊಲ್ಲು, ಧರೆ ಅಂದರೆ ಭೂಮಿ, ಚಮತ್ಕಾರ ಅಂದರೆ ಸೋಜಿಗೆ. ಇನ್ನು ಮುಂದಿನ ಪದ್ಯದಲ್ಲಿ ಯಾರಲ್ಲಿ ಯಾವ ಸಾಮರ್ಥ್ಯ ಇರಬೇಕು, ರಾಜನಾದವನಲ್ಲಿ, ಮಂತ್ರಿ ಆದವನಲ್ಲಿ, ಸೈನಿಕನಾದವನಲ್ಲಿ, ಯೋಗಿ ಆದವನಲ್ಲಿ, ಎಂಥ ಗುಣಗಳನ್ನು ಒಳಗೊಂಡಿರಬೇಕು ಅನ್ನೋದನ್ನು ಇಲ್ಲಿ ಪುಲಿಗಿರಿ ಸೋಮನಾಥ. ಹಿರಿಯಲ್ ಬಲ್ಲೊಡೆ ವೀರನಾಗು. ನಾವು ವೀರ ಅಂತ ಯಾರಿಗೆ ಕಲಿತೀವಪ್ಪ ಅಂದರೆ ಯುದ್ಧವನ್ನು ಮಾಡ್ತಕ್ಕಂಥ ಧೈರ್ಯ, ಒಲ್ತಕ್ಕಂಥ ಸಾಮರ್ಥ್ಯ, ಆ ಒಂದು ಶಸ್ತ್ರಾಸ್ತ್ರಗಳನ್ನು ಬಳಕೆ ಮಾಡ್ತಕ್ಕಂತಹ ಒಂದು ಪದ್ಧತಿ ರೀತಿ ಯಾರಿಗೆ ಗೊತ್ತಿರುತ್ತದೋ ಅವನನ್ನು ನಾವು ವೀರ ಅಂತ ಕರಿತೀವಿ. ಹಾಗಾದರೆ ವೀರನಾಗಬೇಕಾದರೆ ಇರಿಯಲ್ ಬಲ್ಲೊಡೆ, ಕೊಲ್ಲುವ ಕಲೆ, ಇನ್ನೊಬ್ಬರನ್ನು ಸಾಯಿಸುವ ಕಲೆ ಗೊತ್ತಿದ್ದರೆ ಮಾತ್ರ ಅವನು ವೀರನಾಗಲು ಸಾಧ್ಯ. ಅಂದರೆ ವೀರನಾಗಬೇಕಾದ್ರೆ ಕೊಲ್ಲುವ ಬಗೆಯನ್ನು ಆತ ತಿಳಿದಿರಬೇಕು. ಧರೆಯೋ ಭೂಮಿಯಲ್ಲಿ ನಾನಾ ಚಮತ್ಕಾರಂ ಅರಿಯಲು ಬಲ್ಲೊಡೆ ಮಂತ್ರಿಯ. ಇಲ್ಲಿ ಮಂತ್ರಿಯಲ್ಲಿ ಇರಬೇಕಾಗಿರ್ತಕ್ಕಂಥ ಗುಣಗಳು ಯಾವಂದರೆ ಈ ಭೂಮಿಯೊಳಗೆ ಆತ ಚಮತ್ಕಾರಗಳನ್ನು ಮಾಡುವಂಥವನಾಗಿರ್ಬೇಕು. ಅಂದರೆ ಬುದ್ಧಿವಂತನಾದವನು ಮಾತ್ರ ಅಲ್ಲಿ ಮಂತ್ರಿಯಾಗಲು ಸಾಧ್ಯ ಈ ಭೂಮಿಯಲ್ಲಿ. ಯಾರು ಕೊಲ್ಲಲು ಬಲ್ಲರೋ ಅಂಥವರು ಮಾತ್ರ ವೀರರಾಗಲು ಸಾಧ್ಯ. ಇನ್ನು ಭೂಮಿಯೊಳಗೆ ನಾನಾ ವಿಧವಾಗಿರ್ತಕ್ಕಂಥ ಚಮತ್ಕಾರಗಳನ್ನು ಯಾರು ತಿಳಿದಿರುವರೋ ಅವರೇ ಮಂತ್ರಿಯಾಗಲು ಸಾಧ್ಯ. ವಿಭುವಾಗರೆಂದೊಡಂ ಕೋಪಂ ತೋರೆಲ್ ಅಲ್ ಬಲೊಡೆ. ಇನ್ನು ರಾಜನಾಗಬೇಕಾದರೆ ಕೋಪವನ್ನು ಆತ ಬಿಟ್ಟಿರಬೇಕು, ಅತ್ಯಂತ ತಾಳ್ಮೆವಂತನಾಗಿರಬೇಕು, ಸಹನೆ ಅಂತಕ್ಕಂಥದ್ದು ಇದ್ದಾಗ ಮಾತ್ರ ಆತ ರಾಜನಾಗಲು ಸಾಧ್ಯ. ಅದೇ ಇಲ್ಲಿ ಪುಲಿಗೇರಿ ಸೋಮನಾಥ ಯಾರಲ್ಲಿ ಎಂಥ ಒಂದು ಗುಣಗಳಿರಬೇಕಂತ ವೀರನಾಗಬೇಕಾದರೆ ಕೊಲ್ಲುವ ಕಲೆಯನ್ನು ಬಲ್ಲವನಾಗಿರಬೇಕು, ಮಂತ್ರಿಯಾಗಬೇಕಾದರೆ ಈ ಭೂಮಿಯೊಳಗೆ ವಿಧ ವಿಧವಾಗಿರ್ತಕ್ಕಂಥ ಬುದ್ಧಿವಂತಿಕೆ ಚಮತ್ಕಾರಗಳನ್ನು ಆತ ಬಲ್ಲವನಾಗಿರಬೇಕು, ಇನ್ನು ರಾಜನಾಗಬೇಕಾದರೆ ಕೋಪವನ್ನು ಆತ ತೊರೆಯಬೇಕು, ತಾಳ್ಮೆ ಸಹನೆ ಅಂತಕ್ಕಂಥದ್ದು ಸಂಯಮ ಅಂತಕ್ಕಂಥದ್ದು ಆತ ಒಳಗೊಂಡಿದ್ದಾಗ ಮಾತ್ರ ಆತ ರಾಜನಾಗಲು ಸಾಧ್ಯ. ಇನ್ನು ಯೋಗಿ ಅಪ್ಪುದರಿ ಷಡ್ ವರ್ಗಗಳನ್ನು ಗೆಲ್ಲೋಣ. ಯೋಗಿ ಆಗಬೇಕಾಗಿತ್ತಂದ್ರೆ ಆತ ಷಡ್ ವರ್ಗಗಳು
ಅಂದ್ರೆ ಅರಿಷಡ್ ವರ್ಗಗಳು ಕಾಮ ಕ್ರೋಧ ಮದ ಮತ್ಸರ ಇವುಗಳನ್ನ ಯಾರು ಗೆಲ್ಲಲು ಸಾಧ್ಯವೋ ಗೆಲ್ಲುವನೋ ಅವನು ಯೋಗಿ ಆಗಲು ಸಾಧ್ಯ ತೆರೆ ಬಲ್ಲ ಪೂರ್ಮೇ ಅಪ್ಪುದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ ಈ ರೀತಿಯಾಗಿ ಯಾರು ಆ ಒಂದು ಏನಪ್ಪ ಅಂದ್ರೆ ಸಾಲದ ಹೊರೆಯನ್ನು ಹೊರುವರೋ ಅವರೇ ಅದಕ್ಕೆ ಏನಪ್ಪ ಅಂದ್ರೆ ಹೊರೆಗಾರರು ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಇಲ್ಲಿ ಆ ಒಂದು ಯಾರಲ್ಲಿ ಆ ಒಂದು ಏನಪ್ಪ ಅಂದ್ರೆ ಎಂಥ ಗುಣಗಳಿರಬೇಕು ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಹೇಳ್ತಾರೆ ಸಾಲಕ್ಕೆ ಹೊಣೆಯಾಗುವನೇ ಅಲ್ಲೇನಪ್ಪ ಅಂದ್ರೆ ಸಾಲಕ್ಕೆ ಹೊಣೆ ಅಂದರೆ ಹಿರಿಯಲ್ಬಲ್ಲಡೆ ವೀರನಾಗು ನಾನಾ ವಿಧ ಚಮತ್ಕಾರವನ್ನು ಮಂತ್ರಿ ಆಗ್ತಾನೆ ಇನ್ನು ಕೋಪವನ್ನು ಯಾರು ತೊರೆಯುತ್ತಾರೋ ಅವರೇ ರಾಜನಾಗುತ್ತಾರೆ ಇನ್ನು ಯೋಗಿ ಆಗುವನು ಹರಿಷಡ್ವನ್ನು ತೊರೆಯಬೇಕು ಸಾಲಕ್ಕೆ ಯಾರು ಹೊಣೆಗಾರಾದರೂ ಅವರೇ ಸಾಲ ಮಾಡತಕ್ಕಂಥವರು ಎಂಬುದನ್ನು ಇಲ್ಲಿ ಏನಪ್ಪ ಅಂದರೆ ಯಾರಲ್ಲಿ ಎಂಥ ಒಂದು ಗುಣಗಳು ಇರಬೇಕೆಂಬುದನ್ನು ಈ ಹುಲಿಗೇರಿ ಸೋಮನಾಥ ಇಲ್ಲಿ ಹೇಳ್ತಾನೆ ಇಲ್ಲಿ ಬರ್ತಕ್ಕಂತಹ ಪದಗಳ ಅರ್ಥ ಇರಿ ಅಂದರೆ ಕೊಲ್ಲು ಚುಚ್ಚು ತಿವಿ ದರೆ ಅಂದರೆ ಭೂಮಿ ಚಮತ್ಕಾರ ಅಂದರೆ ಸೋಜಿಗ ವಿಸ್ಮಯ ಅರಿ ಅಂದರೆ ತಿಳಿದುಕೊಳ್ಳು ಇನ್ನೊಂದು ಅರ್ಥ ಶತ್ರು ವಿಭು ಅಂದರೆ ಪ್ರಭು ರಾಜ ತೊರೆ ಅಂದರೆ ತೇಜಸ್ಸು ಇನ್ನೊಂದು ಅರ್ಥ ಹಳ್ಳ ಯೋಗಿ ಅಂದರೆ ಚಿತ್ತವೃತ್ತಿ ನಿರೋಧ ಮಾಡಬಲ್ಲವನು ಯತಿ ಅರಿಷಡ್ ವರ್ಗಗಳು ಕಾಮ ಕ್ರೋಧ ಮದ ಮತ್ಸರ ಕೊನೆ ಅಂದರೆ ಹೊಣೆ ಇನ್ನು ಕೊನೆಯ ಒಂದು ಪದ್ಯ ಪೊಡೆಯೋಳ್ ತುಂಬಿರಿ ಪಂಕ ಮೇಲೆ ತೊಳೆಯಲ್ ತಾಮ್ ಸುದ್ದ ನೇನಪ್ಪ ಪೊಡೆ ಅಂದರೆ ಹೊಟ್ಟೆ ಹೊಟ್ಟೆ ಒಳಗೆ ತುಂಬಿರಿ ಪಂಕ ಪಂಕ ಅಂದರೆ ಕೆಸರು ಒಳಗೆ ಕಲ್ಮಶ ಹೊಟ್ಟೆ ಒಳಗೆ ಕೆಸರೆಂಬ ಕಲ್ಮಶವನ್ನು ನಾವು ತುಂಬಿಕೊಂಡ್ರೆ ಮೇಲೆ ತೊಳೆಯಲ್ ತಾಮ್ ಸುದ್ದ ನೇನಪ್ಪ ಹೊಟ್ಟೆಯೊಳಗೆ ನಾವು ಕೆಸರನ್ನು ತುಂಬಿಕೊಂಡು ಮೇಲೋಟಕ್ಕೆ ಅದನ್ನು ತೊಳೆದರೆ ಆ ಹೊಟ್ಟೆ ಶುದ್ಧ ಆಗಲು ಸಾಧ್ಯವಿಲ್ಲ ಅಂತರಂಗದಿಂದ ಅದು ಶುದ್ಧಿ ಆಗಬೇಕು ಒಳಗಡೆ ಅಂತರಂಗದಲ್ಲಿ ನಾವು ಕೆಟ್ಟ ಗುಣಗಳನ್ನು ತುಂಬಿಕೊಂಡು ಮೇಲೋಟಕ್ಕೆ ಡಾಂಬಿಕನಾಗಿ ಒಳ್ಳೆಯವನಾಗಿ ಕಂಡು ಬಂದರೆ ನಮ್ಮಲ್ಲಿರ್ತಕ್ಕಂಥ ಒಳಗುಣ ಹೋಗಲು ಸಾಧ್ಯವೇ ಹಾಗೆ ಹೊಟ್ಟೆಯೊಳಗೆ ಹೊಡೆ ಅಂದರೆ ಹೊಟ್ಟೆ ಹೊಟ್ಟೆಯೊಳಗೆ ತುಂಬಿರೆ ಪಂಕ ಪಂಕ ಅಂದರೆ ಕೆಸರು ಆ ಹೊಟ್ಟೆಯೊಳಗೆ ತುಂಬಿಕೊಂಡಿರ್ತಕ್ಕಂಥ ಕೆಸರನ್ನು ಮೇಲ್ಭಾಗದಿಂದ ತೊಳೆದಾಗ ಒಳಗಿನ ಕೆಸರು ನಾವು ತೆಗಿಲಕ್ಕೆ ಸಾಧ್ಯ ಇಲ್ಲ ಕಡು ಪಾಪಂ ಬಲು ಮೀಯಲಾತ ಶುಚಿ ಅತ್ಯಂತ ಘೋರ ಪಾಪ ಕಡು ಪಾಪ ಅಂದರೆ ಘೋರ ಪಾಪವನ್ನು ಮಾಡಿ ಮೀಯಲಾತ ಶುಚಿ ತೀರ್ಥ ಸ್ನಾನವನ್ನು ಮಾಡಿದಾಗ ನಾವು ಏನಪ್ಪ ಅಂದರೆ ಪಾಪ ಪರಿಹಾರಕ್ಕಾಗಿ ಸ್ನಾನ ಮಾಡಿದರೆ ಪಾಪವೆಲ್ಲ ಹೋಗಿ ನಾವು ಶುಚಿಯಾಗಲು ಸಾಧ್ಯವೇ ಸಾಧ್ಯವಿಲ್ಲ ಕಾಕಾಯಂ ತಾಮಿಯರೆ ಕಾಗೆಗಳು ಸಹಿತ ನೀರಿನಲ್ಲಿ ಏನಪ್ಪ ಅಂದ್ರೆ ಸ್ನಾನ ಮಾಡ್ತವೆ ಹಾಗಾದರೆ ಅದರ ಬಣ್ಣ ಬದಲಾಗುತ್ತದೆ ಅದರ ಒಂದು ಏನಪ್ಪ ಅಂದ್ರೆ ಪಾಪ ಪರಿಹಾರವಾಗುತ್ತದೆ ಇಲ್ಲ ಅಲ್ಲಿ ಪಾಪ ಎಂದು ಪಾಪವೇ ಅದನ್ನು ನೀರಿನಿಂದ ತೊಳೆಯುವುದರಿಂದ ಅದು ಶುಚಿಯಾಗಲು ಸಾಧ್ಯವಿಲ್ಲ ಗುಡಪಾನಗಳೊಳದ್ದೇ ಬೇವಿನ ಫಲಂ ಸ್ವಾದ ಒಪ್ಪದೆ ಅದೇ ರೀತಿಯಾಗಿ ಬೇವಿನ ಒಂದು ಕಾಯಿ ಅದರ ಸ್ವಭಾವವೇ ಕೆಟ್ಟು ಕಹಿ ಅಂತ ಕಹಿ ಗುಣದಿಂದ ಕೂಡಿರ್ತಕ್ಕಂಥ ಬೇವಿನ ಕಾಯಿಯನ್ನು ಬೆಲ್ಲದ ಪಾಕದಲ್ಲಿ ಅಂದರೆ ಗುಡಪಾನ ಬೆಲ್ಲದ ಪಾಕದಲ್ಲಿ ಅದನ್ನು ಮಿಂದಿಸಿದಾಗ ಅದ್ದಿದಾಗ ಆ ಕಹಿ ಹೋಗಿ ಅದು ಸಿಹಿಯಾಗಲು ಸಾಧ್ಯವೇ ಲೋಕದಲ್ಲಿ ಮಡಿಯೇ ನಿರ್ಮಲ ಚಿತ್ತವೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ ಆದ್ದರಿಂದ ಈ ಲೋಕದಲ್ಲಿ ನೈರ್ಮಲ್ಯವೇ ನಿರ್ಮಲ ಮಡಿಯನ್ನು ನಾವು ಪಾಲಿಸಬೇಕು ಶುದ್ಧವಾಗಿರಬೇಕು ಚಿತ್ತವೈ ಮನಸ್ಸನ್ನು ನಿರ್ಮಲವಾಗಿಟ್ಟುಕೊಳ್ಳುವುದೇ ಉತ್ತಮ ಎಂಬುದನ್ನು ಇಲ್ಲಿ ಹುಲಿಗೇರಿ ಸೋಮನಾಥ ಹೇಳ್ತಾರೆ ಪೊಡೆ ಅಂದರೆ ಹೊಟ್ಟೆ ಪಂಕ ಅಂದರೆ ಕೆಸರು ಮೀ ಅಂದರೆ ಸ್ನಾನ ಮಾಡು ಕಾಕಾಳಿ ಅಂದರೆ ಕಾಗೆಗಳು ಗುಡಪಾನ ಅಂದರೆ ಬೆಲ್ಲದ ಪಾನಕ ಮಡಿ ಅಂದರೆ ನೈರ್ಮಲ್ಯ ಪರಿಶುದ್ಧತೆ ಚಿತ್ತ ಅಂದರೆ ಮನಸ್ಸು
ವಿದ್ಯಾರ್ಥಿಗಳೇ ಇಲ್ಲಿಗೆ ಪುಲಿಗೇರಿ ಸೋಮನಾಥನು ಬರೆದ ಪಗೆಯಂ ಬಾಲಕನೆಂಬರೆ ಅಂತಕಂತ ಪದ್ಯ ಭಾಗವನ್ನು ಅಭ್ಯಾಸ ಮಾಡಿದ್ವಿ ಹೋದ ಅವಧಿಯಲ್ಲಿ ನಾವು ಆ ಒಂದು ಪದ್ಯದ ಪ್ರಶ್ನೋತ್ತರಗಳನ್ನು ಸಹಿತ ನಾವು ಏನಪ್ಪಾ ಅಂದ್ರೆ ಅಭ್ಯಾಸ ಮಾಡಿದ್ವಿ ಇಲ್ಲಿ 4ನೇ ಪ್ರಶ್ನೆ ಒಂದು ಅಂಕದ 4ನೇ ಪ್ರಶ್ನೆ ವೀರನಾದವನು ಏನನ್ನು ಬಲ್ಲವನಾಗಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ ವೀರನಾದವನು ಇರಿಯಲು ಬಲ್ಲವನಾಗಿರಬೇಕು ಯಾರನ್ನು ಯೋಗಿ ಎನ್ನಬಹುದು ಅರಿಷದ್ವರ್ಗಗಳನ್ನು ತರೆದಾತನನ್ನ ನಾವು ಯೋಗಿ ಎಂದು ಕರೆಯುತ್ತೇವೆ ಇನ್ನು 2 ಅಂಕದ ಪ್ರಶ್ನೆ ರಾಜ ಮತ್ತು ಮಂತ್ರಿಗಳು ಯಾವ ಅರ್ಹತೆಗಳಿರಬೇಕು ಸೋಮನಾಥ ಹೇಳಿದ್ದಾರೆ ದರೆಯೊಳಗೆ ವಿಧ ವಿಧವಾಗಿರ್ತಕ್ಕಂತ ಚಮತ್ಕಾರ ಬಲ್ಲವನೇ ಮಂತ್ರಿಯಾಗಬಲ್ಲ ಕೋಪವನ್ನು ತೊರೆದವನೇ ರಾಜನಾಗಬಲ್ಲ ಶುಚಿ ಮತ್ತು ಸ್ವಾದಗಳ ಕುರಿತು ಸೋಮನಾಥನ ಅಭಿಪ್ರಾಯವೇನು ಬಟ್ಟೆಯಲ್ಲಿ ಕೆಸರನ್ನು ತುಂಬಿ ಮೇಲೊಟ್ಟಕ್ಕೆ ತೊಳೆದರೆ ಅದು ಶುಚಿಯಲ್ಲ ಕಡು ಪಾಪವನ್ನು ಮಾಡಿ ಸ್ನಾನ ಮಾಡಿದರೆ ಪಾಪ ಹೋಗುವುದಿಲ್ಲ ಬೆಲ್ಲದ ಪಾನಕದಲ್ಲಿ ಬೇವಿನ ಫಲವನ್ನ ಎದ್ದಿದಾಗ ಅದು ತನ್ನ ಸ್ವಾದವನ್ನು ಬಿಡುವುದಿಲ್ಲ ಅದಕ್ಕೆ ಮಡಿಯೇ ನಿರ್ಮಲ ಚಿತ್ತವೇ ಎಂದು ಅಲ್ಲಿ ಪುಲಿಗೇರಿ ಸೋಮನಾಥ ಹೇಳ್ತಾನೆ ಇನ್ನು 4 ಅಂಕದ ಪ್ರಶ್ನೆ ವೀರ ಮಂತ್ರಿ ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆಗಳೇನು ನಿರ್ಮಲ ಚಿತ್ತದ ಅಗತ್ಯವನ್ನು ಸೋಮನಾಥ ಹೇಗೆ ನಿರೂಪಿಸಿದ್ದಾನೆ ಇಷ್ಟು ಪ್ರಶ್ನೆಗಳು ಇಲ್ಲಿ ಈ ಪದ್ಯ ಭಾಗದಲ್ಲಿ ಬರ್ತವೆ ಮುಂದಿನ ಅವಧಿಯಲ್ಲಿ ನಾವು ಹೊಸ ಒಂದು ಗದ್ಯ ಭಾಗವನ್ನು ಅಭ್ಯಾಸ ಮಾಡೋಣ ಧನ್ಯವಾದಗಳು ವಿದ್ಯಾರ್ಥಿಗಳೇ